ಕಲ್ಲಾಗೂ ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲವಾಗೂ ಸಕ್ಕರೆಯಾಗೂ ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗೂ ಮಂಕುತಿಮ್ಮ. ಅಂದ್ರೆ ಬೆಟ್ಟದ ಕೆಳಗಿನ ಹುಲ್ಲಿನ ಹಾಗೆ ವಿನಯವಾಗಿರೋಣ, ಮನೆಗೆ ಮಲ್ಲಿಗೆಯ ಹಾಗೆ ಸುಗಂಧ ಕೊಡೋಣ, ಮತ್ತೆ ಎಲ್ಲರ ಜೊತೆ ಬೆರೆತು ಒಂದಾಗಿ ಬಾಳೋಣ ಅಂತ. ಇವತ್ತಿನ ನಮ್ಮ ಈ ಶಿವಳ್ಳಿ ಸ್ಮಾರ್ತ ಸಂಭ್ರಮ ಕೂಡ ಅಕ್ಷರಶಃ ಅದಕ್ಕೆ ಸಾಕ್ಷಿಯಾಗಿದೆ ಅಲ್ವಾ? ಇನ್ನೀಗ ಒಂಚೂರು ನಿಮ್ಮ ಸ್ವರ ಬರ್ಬೋದು. ಎಲ್ರಿಗೂ ನಮಸ್ಕಾರ. ಇನ್ನೊಂಚೂರು ಜೋರಾಗಿ. ಬೆಳಗ್ಗೆಯಿಂದ ಎಲ್ಲ ಔಪಚಾರಿಕ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗಿದ್ರಿ. ಗಣ್ಯರ ಜೀವನದ ಸಾಧನೆಯ ಹಾದಿಯನ್ನ ಕೇಳಿದ್ವಿ. ಸಾಕಷ್ಟು ವಿಷಯಗಳನ್ನ ಕೂಡ ತಿಳ್ಕೊಂಡ್ವಿ. ಈಗ ನಾವು ಇವತ್ತಿನ ಸಂಭ್ರಮದ ಇನ್ನೊಂದು ಹಂತ ತಲುಪಿದ್ವಿ. ಒಂದ್ ಸಂಭ್ರಮ ಅಂದ್ರೆ ಈ ಕಾರ್ಯಕ್ರಮ ಇರ್ಲೇಬೇಕು, ಹೌದಾ ಅಲ್ವಾ? ಯಾವ ಕಾರ್ಯಕ್ರಮ? ಸಾಂಸ್ಕೃತಿಕ ಕಾರ್ಯಕ್ರಮ. ಹಾಗೆ ಒಬ್ಬ ಕಲಾವಿದನಿಗೆ ವೇದಿಕೆಯ ಮೇಲೆ ಸಿಗುವ ಅತಿ ದೊಡ್ಡ ಸಂಭಾವನೆ ಅಂದ್ರೆ ಅದು ನಿಮ್ಮ ಚಪ್ಪಾಳೆ ಮತ್ತು ಪ್ರೋತ್ಸಾಹ. ನೀವು ನೀಡುವ ಪ್ರತಿಯೊಂದು ಚಪ್ಪಾಳೆಯು ಅವರ ಆತ್ಮವಿಶ್ವಾಸವನ್ನ ಇಮ್ಮಡಿಗೊಳಿಸತ್ತೆ. ಹಾಗಾಗಿ ಕಾರ್ಯಕ್ರಮ ಮುಗಿಯವರೆಗೂ ಯಾರು ಎದ್ದು ಹೋಗದೆ ನಮ್ಮವರ ಈ ಪ್ರತಿಭೆಯನ್ನು ಕಣ್ತುಂಬಿಕೊಂಡು ಅವರನ್ನು ಬೆನ್ತಟ್ಟಿ ಪ್ರೋತ್ಸಾಹಿಸಬೇಕೆಂತ ವಿನಂತಿಸಿಕೊಳ್ತೇನೆ. ಗೊತ್ತು ಎಲ್ರಿಗೂ ನಾಳೆ ಆಫೀಸ್ ಇರುತ್ತೆ, ನಾಳೆ ಬೆಳಗ್ಗೆ ತಿಂಡಿ ಎಂತ ಮಾಡೋದು, ಬಾಕ್ಸಿಗೆ ಎಂತ ಹಾಕೋದು, ಆಫೀಸ್ ಬೇಗ ಹೋಗ್ಬೇಕು, ಎಲ್ಲಾ ಟೆನ್ಷನ್ಗಳು ಇರುತ್ತೆ. ಇವತ್ತು ಒಂದು ದಿನ ನಮ್ಮೊಟ್ಟಿಗೆ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಜೊತೆಯಾಗಿ ಕೊನೆಗೆ ಯಕ್ಷಗಾನ ಮುಗಿಸಿ ಎಲ್ಲ ಒಟ್ಟಿಗೆ ಊಟ ಮಾಡಿ ಆಮೇಲೆ ಹೊರಡೋಣ ಅಂತ ಹೇಳ್ತಾ, ನಮ್ಮ ಮೊದಲನೇ ಕಾರ್ಯಕ್ರಮ ನಮ್ಮ ಶಿವಳ್ಳಿ ಸಮುದಾಯದ ಮಹಿಳೆಯರು ಅದ್ಭುತವಾಗಿ ಭಾವಗೀತೆಗಳನ್ನ ಹಾಡೋಕೆ ರೆಡಿಯಾಗಿದ್ದಾರೆ. ಈ ಸುಂದರ ಹಾಡುಗಳ ಹಿಂದೆ ಒಬ್ರು ಗುರು ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಮಹಿಳೆಯರು ಕಳೆದ ಹಲವು ದಿನಗಳಿಂದ ತುಂಬಾ ಶ್ರದ್ಧೆಯಿಂದ ಅಭ್ಯಾಸ ಮಾಡಿದ್ದಾರೆ. ಅವರು ಬೇರ್ಯಾರೂ ಅಲ್ಲ, ನಮ್ಮ ಹೆಮ್ಮೆಯ ಶ್ರೀ ಮುರಳೀಧರ್ ನಾವ್ಡಾ ಸರ್. ಈಗ ಮ್ಯೂಸಿಷಿಯನ್ಸ್ ಸ್ಟೇಜ್ ಮೇಲೆ ಅವರ ಇನ್ಸ್ಟ್ರೂಮೆಂಟ್ಸ್ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮುರಳೀಧರ್ ನಾವ್ಡಾ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ವೇದಿಕೆ ಮೇಲೆ ಇದ್ದಾರೆ ಅವರು. ಈ ಹಾಡಿನ ವಿಶೇಷತೆ ಏನು, ಈ ಹಾಡಲ್ಲಿ ಬರುವಂತಹ ವಿಶೇಷತೆ, ಯಾವ ಹಾಡುಗಳಿದೆ, ಅದರ ವಿಶೇಷತೆಗಳು ಏನು ಅಂತ ನಮ್ಮ ಆಡಿಯನ್ಸ್ಗೆ ನೀವು ತಿಳಿಸ್ಕೊಡ್ಬೇಕಾಗಿ ಕೇಳ್ಕೊತೀನಿ. ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಶಿವಳ್ಳಿ ಸ್ಮಾರ್ತ ಸಂಭ್ರಮ, ಈ ಒಂದು ಸಂಭ್ರಮದಲ್ಲಿ ಒಂದಷ್ಟು ಹಾಡುಗಳನ್ನು ನಿಮ್ಮ ಮುಂದೆ ನನ್ನ ಶಿಷ್ಯಂದ್ರ ಎಲ್ಲರೂ ಇವತ್ತು ಹಾಡ್ತಾ ಇದ್ದಾರೆ. ಸಂಪ್ರದಾಯಗಳು, ಸಂಸ್ಕೃತಿಗಳು ಈಗಿನ ಒಂದು ಕಾಲದಲ್ಲಿ ನಶಿಸ್ತಾ ಇದೆ. ಅದನ್ನು ಉಳಿಸಿ ಬೆಳೆಸಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಆ ಜವಾಬ್ದಾರಿಯನ್ನು ನಾವು ಸರಿಯಾಗಿ ನಿರ್ವಹಿಸಬೇಕು ಕೂಡ ಹೌದು. ಶಿವಳ್ಳಿ ಸ್ಮಾರ್ತ ಸಂಭ್ರಮ ಪ್ರತಿ ವರ್ಷವೂ ಕೂಡ ಒಂದು ವಿನೂತನವಾದ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳುತ್ತೆ. ನಮ್ಮ ಸಂಪ್ರದಾಯಗಳನ್ನು, ನಮ್ಮ ಸಂಸ್ಕೃತಿಗಳನ್ನು, ನಮ್ಮ ಸಂಪ್ರದಾಯದ ಹಾಡುಗಳು ನಶಿಸ್ತಾ ಇದೆ. ಬೆವಳಾಡಿ ಹೆಬ್ಬಾರು ಕುಟುಂಬದವರು ಹಲವಾರು ಸಂಪ್ರದಾಯದ ಹಾಡುಗಳನ್ನು ಪುಸ್ತಕ ರೂಪದಲ್ಲಿ ತಂದಿದ್ದಾರೆ. ಪಂಚಾಮೃತ ಎನ್ನುವಂಥ ಒಂದು ಪುಸ್ತಕ ರೂಪದಲ್ಲಿ. ಅದರಲ್ಲಿ ಲಕ್ಷ್ಮಿಯನ್ನ ಹಸೆಗೆ ಕರೆಯುವಂತಹ ಒಂದು ಪದ್ಯ ಇದೆ, ತುಂಬ ಅದ್ಭುತವಾದ ಪದ್ಯ. ಆ ಪದ್ಯವನ್ನು ರಾಗ ಸಂಯೋಜಿಸಿ ನಾನು ಇವರಿಗೆ ಹೇಳ್ಕೊಟ್ಟಿದ್ದೀನಿ. ಇವತ್ತು ಆ ಹಾಡನ್ನು ಕೂಡ ಅವರು ಹಾಡ್ತಾ ಇದ್ದಾರೆ, ನಮ್ಮ ಸಂಪ್ರದಾಯವನ್ನು ಉಳಿಸ್ತಾ ಇದ್ದಾರೆ. ಹಾಗೆಯೇ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಇರಬೇಕು ಇರುವಂತೆ ಎಲ್ಲರೂ ಕೇಳಿರ್ತೀರಾ. ನನ್ನ ಗೆಳೆಯ ರಾಘವೇಂದ್ರ ಬೀಜಾಡಿ ಅದಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಆ ಹಾಡನ್ನು ಕೂಡ ಇವತ್ತು ಹಾಡ್ತಾ ಇದ್ದಾರೆ. ಹಾಗೆ ನಮ್ಮ ನಾಡು ಕಂಡಂತಹ ಹೆಮ್ಮೆಯ ಕವಿ ಗೋಪಾಲಕೃಷ್ಣ ಅಡಿಗರು, ನಮ್ಮೂರ ಕಡೆಯವರು, ಮೊಗೇರಿ ಗೋಪಾಲಕೃಷ್ಣ ಅಡಿಗರು ನನ್ನ ಮೆಚ್ಚಿನ ಕವಿಗಳು ಕೂಡ ಹೌದು. ಅವರ ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ. ಹೊಸ ವರ್ಷ ಬಂದಿದೆ, ಒಂದು ಹೊಸ ಮಾರ್ಗದಲ್ಲಿ, ಯಶಸ್ಸಿನ ಪಥದಲ್ಲಿ, ಒಂದು ಒಳ್ಳೆಯ ಮಾರ್ಗದಲ್ಲಿ ನಾವು ನಡಿಬೇಕು ಅನ್ನೋದು ಆ ಒಂದು ಕವನದ ಉದ್ದೇಶ ಕೂಡ ಹೌದು. ಅಡಿಗರ ಒಂದು ಕವನ ಇವತ್ತು ಹಾಡಾಗಿ ಬರ್ತಾ ಇದೆ. ಹಾಗೆಯೇ ನಮ್ಮ ನಾಡಿನ ಗಂಡು ಮೆಟ್ಟಿನ ಕಲೆ ಜನಪದ ಕಲೆ. ನಮ್ಮ ಕರ್ನಾಟಕದಲ್ಲಿ ಇರುವಷ್ಟು ಜಾನಪದ ಸಂಸ್ಕೃತಿ ಬೇರೆ ಯಾವುದೇ ರಾಜ್ಯದಲ್ಲಿ ಇಲ್ಲ. ಆ ಕರ್ನಾಟಕದ ಜಾನಪದ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಸುಗ್ಗಿ ಹಾಡನ್ನು ಕೂಡ ಹಾಡ್ತಾ ಇದ್ದಾರೆ. ಈ ಎಲ್ಲ ಹಾಡುಗಳು ನಿಮಗಾಗಿ ನಿಮ್ಮ ಪ್ರೋತ್ಸಾಹಕರ ಚಪ್ಪಾಳೆಯೊಂದಿಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ. ಧನ್ಯವಾದಗಳು. ಒಳ್ಳೊಳ್ಳೆ ಹಾಡುಗಳು, ಅದರ ವಿಶೇಷತೆ ಬಗ್ಗೆ ಹೇಳಿದ ಸರ್ಗೆ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಒಳ್ಳೊಳ್ಳೆ ಹಾಡುಗಳನ್ನ ಹೇಳ್ತಾ ಇದ್ದಾರೆ. ಕೊನೆಯಲ್ಲಿ ಒಂದು ಒಳ್ಳೆ ಹಾಡಿದೆ, ನಾನು ನಿನ್ನೆ ರಿಹರ್ಸಲ್ಗೆ ಬಂದಾಗ ಕೇಳಿಸ್ಕೊಂಡೆ. ಅದೇ ಹೇಳ್ತಿದ್ದೆ ಅವ್ರ ಹತ್ರ, ನಾವು ಈ ಹಾಡಿಗೆ ಕುಣಿಬೋದು ಅಂತ. ಯಾರೆಲ್ಲ ಕುಣಿತೀರಾ ನನ್ನ ಜೊತೆ ಬರ್ಬೋದು, ನಾನು ಒಬ್ಳೆ ಕುಣಿಯೋದಕ್ಕಾಗಲ್ಲ ಖಂಡಿತ. ನೋಡಿ ಅಲ್ಲಿ ಉತ್ಸಾಹ ಇದು. ಅವರು ಕೊನೆ ಹಾಡು, 4ನೇ ಹಾಡು, ನಾವೆಲ್ಲ ಸೇರಿ ಕುಣಿಯೋಣ. ಅದಕ್ಕೆ ಕಲಾವಿದರಿಗೂ ಇನ್ನಷ್ಟು
ಹೆಚ್ಚು ಉತ್ಸಾಹ ಬರುತ್ತೆ ಹಾಡೋದಕ್ಕೆ. ಹಾಗೆ ಮುಂದಿನ ಕಲಾವಿದರು ಯಾರು ರೆಡಿ ಇದ್ದಾರೆ ಒಳಗಡೆ ಅವರಿಗೂ ಕೂಡ ಉತ್ಸಾಹ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಒಂದು ಜೋರಾದ ಚಪ್ಪಾಳೆ ಇವರಿಗೋಸ್ಕರ. विष्णुपत्नी जगन्मातः विष्णुवक्षस्थलस्थिते पद्मासने पद्महस्ते पद्मावती नमोस्तुते पद्मासने पद्महस्ते पद्मावती नमोस्तुते कालपन्नगवेणिये हसगेळे पङ्कजपाणिये कालपन्नगवेणिये हसगेळे पङ्कजपाणिये हसगेळे पङ्कजपाणिये गुणमाले मञ्जुळावाणिये हसगेळे पङ्कजपाणिये गुणमाले मञ्जुळावाणिये काळपन्नगवेणिये हसगेळे पङ्कजपाणिये काळपन्नगवेणिये हसगेळे पङ्कजपाणिये वरा कुन्द कुसुमागन्धिनी सिन्धुराजन नन्दिनी वरा कुन्द कुसुमागन्धिनी चन्दिरानने चारुगात्रे मुकुन्द प्रिये करुणाकरे चन्दिरानने चारुगात्रे मुकुन्द प्रिये करुणाकरे काळपन्नगवेणिये हसगेळे पङ्कजपाणिये काळपन्नगवेणिये हसगेळे पङ्कजपाणिये शक्तियुत गुणशालिनी भक्तजन परिपालिनी बलु शक्तियुत गुणशालिनी युक्ता युक्ता विचारिणी पुरुषोत्तमन प्रिया भामिनी युक्ता युक्ता विचारिणी पुरुषोत्तमन प्रिया भामिनी काळपन्नगवेणिये पङ्कजपाणिये काळपन्नगवेणिये हसगेळे पङ्कजपाणिये इंदिरे सुम मंदिरे मंदरे आदि सुंदरी मंदहासे महात्मे चंदना बंदी भृंग कदंद
ಆಸೆ ಮಹಾತ್ಮೆ ಚಂದನ ಗಂಧಿ ಶೃಂಗಾಕ ಚಂದರಿ ಕಾಳ ಪನ್ನಗ ಬೇಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಕಾಳ ಪನ್ನಗ ಬೇಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಗುಣಮಾಲೆ ಮಂಜುಳ ವಾಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಗುಣಮಾಲೆ ಮಂಜುಳ ವಾಣಿಯೇ ಕಾಳ ಪನ್ನಗ ಬೇಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಕಾಳ ಪನ್ನಗ ಬೇಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಹಸೆಗೇಳೆ ಪಂಕಜ ಪಾಣಿಯೇ ಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಕಣ್ಣೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನೊಂಡೆಯ ಬಾಲಿ ಗುರುಳು ಬಿಟ್ಟು ಕಣ್ಣೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನೊಂಡೆಯ ಬಾಲಿ ಗುರುಳು ಬಿಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ನಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗೆ ಆಸರೆಯ ನೆರಳ ಕೊಟ್ಟು ನಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗೆ ಆಸರೆಯ ನೆರಳ ಕೊಟ್ಟು ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು ಹಾಗೆ ಬಾಳಿಸು ಗುರುವೆ ಪ್ರೀತಿ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಮಳೆ ಸುರಿಸಿ ನಾನು ಕೆಸರಲ್ಲಿ ಕುಸಿಯುತ್ತಿದ್ದರು ತಾವರೆಯು ಮರೆದೊಂಬಿಗಳ ಪೊರೆವ ತೊಟ್ಟಿಲಾಗಿ ನಾನು ಕೆಸರಲ್ಲಿ ಕುಸಿಯುತ್ತಿದ್ದರು ತಾವರೆಯು ಮರೆದೊಂಬಿಗಳ ಪೊರೆವ ತೊಟ್ಟಿಲಾಗಿ ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ಹೇಗೆ ತಾಯ್ತನವನ್ನು ಪ್ರೀತಿಯಲ್ಲಿ ಮೆರೆಯುವುದು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು ದಾರಿಯುದ್ದಕ್ಕೂ ಪೈರು ನಗುವಂತೆ ನೀರುಣಿಸಿ ಹಾಲು ತೆನೆಯಲ್ಲಿ ಅಮೃತ ತುಂಬಿ ನದಿಯು ದಾರಿಯುದ್ದಕ್ಕೂ ಪೈರು ನಗುವಂತೆ ನೀರುಣಿಸಿ ಹಾಲು ತೆನೆಯಲ್ಲಿ ಅಮೃತ ತುಂಬಿ ನದಿಯು ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದೋ ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದೋ ಹಾಗೆ ಕೊನೆಗಾಣಿಸು ಕೃಪೆಯ ನೀಟು ಹೇಗೆ ದೂರದ ನೀಲಿಯಲ್ಲಿ ಕೊನೆಗೊಳ್ಳುವುದೋ ಹಾಗೆ
ಕೊನೆಗಾಣಿಸು ಕೃಪೆಯ ನೀಡು ಹಾಗೆ ಕೊನೆಗಾಣಿಸು ಕೃಪೆಯ ನೀಡು ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ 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 ಸಾಲಿಯನ್ನು ಹಿಡಿದು ನಡೆಯಣ್ಣ ಮುಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಜಗಕ್ಕೊಂದು ಯುಗಕ್ಕೊಂದು ಹೊಸ ಹೆಸರು ಬೇಕು ನಡೆಗೊಂದು ಬಗೆಗೊಂದು ಹೊಸ ಕುಸುರು ಬೇಕು ಜಗಕ್ಕೊಂದು ಯುಗಕ್ಕೊಂದು ಹೊಸ ಹೆಸರು ಬೇಕು ನಗೆಗೊಂದು ಬಗೆಗೊಂದು ಹೊಸ ಕುಸುರು ಬೇಕು ಹೊಸತನವೇ ಜೀವನದ ಪ್ರಗತಿಯ ರಹಸ್ಯ ಹೊಸತನವೇ ಜೀವನದ ಪ್ರಗತಿಯ ರಹಸ್ಯ ಹೊಸತನವೇ ಮನುಜತೆಯ ಮೈ ಸಿರಿಯ ಲಾಸ್ಯ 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 ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹಿಂದಿನೊಳ್ಳಿತು ಬೆಳಕು ಅದು ಭೂತ ವೃತ್ತ ಹಿಂದಿಗದು ಮುಂದಿಗದು ಬರಿಯ ಸ್ಮೃತಿ ಮಾತ್ರ ಹಿಂದಿನೊಳ್ಳಿತು ಬೆಳಕು ಅದು ಭೂತ ವೃತ್ತ ಹಿಂದಿಗದು ಮುಂದಿಗದು ಬರಿಯ ಸ್ಮೃತಿ ಮಾತ್ರ ಪಡೆ ಹಾದಿ ನಡೆಗಲಿವ ಹೊರಗೆ ಮಗೆ ಸಾಕು ಪಡೆ ಹಾದಿ ನಡೆಗಲಿವ ಹೊರಗೆ ಮಗೆ ಸಾಕು ಕಲಿಯುವುದಕ್ಕೆ ನಲಿಯುವುದಕ್ಕೆ ಹೊಸ ಹಾದಿ ಬೇಕು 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 ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಎಲೆ ಪೌರುಷಧ್ವಜವೇ ಹಿಂದೆಗೆಯಬೇಡ ಛಲಬಲದ ಸವ್ಯ ಸಾಚಿತ್ವವಿದೆ ಮೂಡ ಎಲೆ ಪೌರುಷಧ್ವಜವೇ ಹಿಂದೆಗೆಯಬೇಡ ಛಲಬಲದ ಸವ್ಯ ಸಾಚಿತ್ವವಿದೆ ಮೂಡ ಕೆಲವರಿಗೆ ನುಗ್ಗಿ ನಡೆ ಹಿಗ್ಗಿ ನಡೆ ಮುಂದೆ ಕೆಲವರಿಗೆ ನುಗ್ಗಿ ನಡೆ ಹಿಗ್ಗಿ ನಡೆ ಮುಂದೆ ತಿಳಿವು ಕಡಲಿನ ಜಡಿಗೆ ನಡೆವ ಹುರುಪಿಂದೆ ನಡೆವ ಹುರುಪಿಂದೆ ನಡೆವ ಹುರುಪಿಂದೆ ನಡೆವ ಹುರುಪಿಂದೆ ನಡೆವ ಹುರುಪಿಂದೆ ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ ಹೊಸ ಜೀವ ಹೊಸ
ಹೊಸ ಜೀವ ನಡೆ ನಮ್ಮೊಲಗ ನಡಿ ನಮ್ಮೊಲಗ ಹೌದೌದು ನಡಿ ನಮ್ಮೊಲ ನೋಡೋಣ ಬಾರ ಬನ್ನಿ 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 ಬೆಳಿ ಹೆಂಗೈತೆ ಚೊಕ್ಕ ಬಂಗಾರ ಬೆಳಿ ಹೆಂಗೈತೆ ಚೊಕ್ಕ ಬಂಗಾರ ತಾನಿ ತಂದಾನೋ ತನಿ ತಂದನಿ ತಾನೋ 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 ನಡಿ ನಮ್ಮೊಲಕ ನಡಿ ನಮ್ಮೊಲಕ ನಡಿ ನಮ್ಮೊಲ ನೋಡೋಣ ಬಾರ ಬೆಳಿ ಹೆಂಗೈತೆ ಚೊಕ್ಕ ಬಂಗಾರ ಬೆಳಿ ಹೆಂಗೈತೆ ಚೊಕ್ಕ ಬಂಗಾರ ತಾನಿ ತಂದಾನೋ ತನಿ ತಂದನಿ ತಾನೋ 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 ಉಪ್ಪಿನಿಂದ ಹಸಿರ ನೋಡ ಹೊನ್ನಿನಂತ ತೆನೆಯ ನೋಡ ಬೆಳೆದೈತೆ ಬಿಳಿಯ ಜೋಳ ಕಿರುಳ ನೋಡ ನೋಡ ನೀ ನೋಡ ನೋಡ ನೀ ನೋಡ ಉಪ್ಪಿನಂತ ಹಸಿರ ನೋಡ ಹೊನ್ನಿನಂತ ತೆನೆಯ ನೋಡ ಬೆಳೆದೈತೆ ಬಿಳಿಯ ಜೋಳ ಕಿರುಳ ನೋಡ ಭೂದೇವಿ ಉಂಡ್ಯಾಳ ಹಸಿರು ಬಣ್ಣದ ಸೀರೆ ಭೂದೇವಿ ಉಂಡ್ಯಾಳ ಹಸಿರು ಬಣ್ಣದ ಸೀರೆ ಮಧುವಾಡ ಗಿರ್ನಿಯ ಚಂದ ನೋಡ ಮಧುವಾಡ ಗಿರ್ನಿಯ ಚಂದ ನೋಡ ಮಧುವಾಡ ಗಿರ್ನಿಯ ಚಂದ ನೋಡ ಮಧುವಾಡ ಗಿರ್ನಿಯ ಚಂದ ನೋಡ ತಾನಿ ತಂದಾನೋ ತನಿ ತಂದನಿ ತಾನೋ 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 ದುಡಿ ಬಣ್ಣ ಕೈಲಾನ ಗೆಳೆಯ ದೇವರಣ್ಣ ಅಣ್ಣ ಬಸವಣ್ಣ ಅಣ್ಣ ಬಸವಣ್ಣ ನಮ್ಮಣ್ಣ ಬಸವಣ್ಣ ಹೊಲದಾಗ ದುಡಿ ಬಣ್ಣ ಕೈಲಾನ ಗೆಳೆಯ ದೇವರಣ್ಣ ಭೂಮಿಯ ಹದ ಮಾಡಿ ದುಡಿಯುವುದು ಈ ಜೋಡಿ ಭೂಮಿಯ ಹದ ಮಾಡಿ ದುಡಿಯುವುದು ಈ ಜೋಡಿ ಜನಗಾಡಿಗಾದಾರ ನೀ ಕೇಳ ಜನಗಾಡಿಗಾದಾರ ನೀ ಕೇಳ ಜನಗಾಡಿಗಾದಾರ ನೀ ಕೇಳ ಜನಗಾಡಿಗಾದಾರ ನೀ ತಾನಿ ತಂದಾನೋ ತನಿ ತಂದನಿ ತಾನೋ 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 ನಡಿ ನಮ್ಮೊಲಕ ನಡಿ ನಮ್ಮೊಲಕ ನಡಿ ನಮ್ಮೊಲ ನೋಡೋಣ ಬಾರ ಬೆಳಿ ಹೆಂಗೈತೆ ಚೊಕ್ಕ ಬಂಗಾರ ಬೆಳಿ ಹೆಂಗೈತೆ ಚೊಕ್ಕ ಬಂಗಾರ ತಾನಿ ತಂದಾನೋ ತನಿ ತಂದನಿ ತಾನೋ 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 ತನಿ ತಂದನಿ ತಾನೋ
ನಮಗಂತೂ ಫುಲ್ ಸುಸ್ತಾಯಿತು. ಒನ್ಸ್ ಮೋರ್, ಸಮಯದ ಅಭಾವ ಇರೋದ್ರಿಂದ ಒನ್ಸ್ ಮೋರ್ ಆಗೋದಿಲ್ಲ. ಅವರಿಗೂ ಕೂಡ ಮುಂದಿನ ಕಾರ್ಯಕ್ರಮಕ್ಕೆ ರೆಡಿ ಆಗಬೇಕು. ನಿಜಕ್ಕೂ ಮನಸ್ಸಿಗೆ ತುಂಬ ಮುದ ನೀಡ್ತು. ನಮ್ಮ ಮನೆಯ ಮಹಿಳೆಯರ ಕಂಠದಲ್ಲಿ ಈ ಭಾವಗೀತೆಗಳನ್ನು ಕೇಳ್ತಾ ಇದ್ದರೆ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಮನೆಯ ಜವಾಬ್ದಾರಿಗಳ ನಡುವೆನೂ ಇಷ್ಟು ಅದ್ಭುತವಾಗಿ ಸಂಗೀತ ಸಾಧನೆ ಮಾಡಿರೋದು ನಿಜಕ್ಕೂ ಗ್ರೇಟ್ ಅಂತ ಹೇಳ್ತೀನಿ. ತಂಡದ ಪರಿಚಯ: ವಿನೋದ ಅಡಿಗ, ಆಶಾ ಭಟ್, ಅಶ್ವಿನಿ ಭಟ್, ರೇಷ್ಮಾ ಅಡಿಗ, ರಾಧಿಕಾ ಅಡಿಗ, ಶಾಂಭವಿ ಐತಾಳ್, ವಿಜಯಲಕ್ಷ್ಮಿ ಐತಾಳ್, ವೇಣಿ ಭಟ್, ವಾಣಿ ಭಟ್, ಅನಿತಾ ಅಡಿಗ, ವನಿತಾ ಉಪಾಧ್ಯಾಯ್, ಪದ್ಮಾವತಿ, ವಾಣಿ ಆರ್ ಭಟ್, ವಾರಿಜಾ ಭಟ್, ಮೀನಾಕ್ಷಿ ಭಟ್. ಎಲ್ಲರ ಹೆಸರು ಹೇಳಿದ್ದೀನ? ಗೀತಾ ಭಟ್. ನಿಮ್ಮನ್ನ ಮರ್ತಿರೋದು ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇಷ್ಟು ಸುಂದರವಾಗಿ ಇವರಿಗೆ ತರಬೇತಿ ನೀಡಿ ಈ ಹಾಡುಗಳ ಹಿಂದಿನ ಒಳಾರ್ಥವನ್ನು ನಮಗೆ ತಿಳಿಸಿಕೊಟ್ಟ ಮುರಳೀಧರ್ ನೌಡಾ ಸರ್ ಅವರಿಗೂ ನಮ್ಮ ಪರವಾಗಿ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಾರ್ಗದರ್ಶನ ಈ ಪ್ರದರ್ಶನದ ಮೆರುಗನ್ನ ಇನ್ನಷ್ಟು ಹೆಚ್ಚು ಮಾಡಿದ್ದಂತೂ ನಿಜ. ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು ಸೋ ಮಚ್.